ಬೆಳಗಾವಿಯ ಗೋಗ್ಟೆ ಎಂಜಿನಿಯರಿಂಗ್ ಕಾಲೇಜಿನ ಆವರಣದಲ್ಲಿ ಎಂಜಿನಿಯರಿಂಗ್ ಡಿಪ್ಲೊಮಾ ಹಾಗೂ ಐಟಿಐ ಪದವೀಧರರಿಗೆ ಇಂದು ಉದ್ಯೋಗ ಮೇಳ ನಡೆಯಲಿದ್ದು ಎಲ್ಲರಿಗೂ ಉದ್ಯೋಗ ನೂತನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುವುದು ಎಂದು ಉನ್ನತ ಶಿಕ್ಷಣ ಸಚಿವ ಡಾ ಸಿಎನ್ ಅಶ್ವತ್ಥನಾರಾಯಣ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಯುವಕರು ಉದ್ಯೋಗಾವಕಾಶ ಪಡೆದು ಉತ್ತಮ ಜೀವನ ರೂಪಿಸಿಕೊಳ್ಳಲು ಎಲ್ಲರಿಗೂ ಉದ್ಯೋಗ ಎಂಬ ಕಾರ್ಯಕ್ರಮದಡಿ ಮೇಳ ನಡೆಸುತ್ತಿದ್ದು ಈಗಾಗಲೇ 5600 ಯುವಕರು ನೋಂದಾಯಿಸಿಕೊಂಡಿದ್ದಾರೆ. ಮೇಳದಲ್ಲಿ 57 ಕಂಪನಿಗಳು ನೇರವಾಗಿ ಮತ್ತು 14 ಕಂಪನಿಗಳು ಆನ್ಲೈನ್ ಮೂಲಕ ಭಾಗವಹಿಸಲಿದ್ದಾರೆ ಎಂದರು. ಅಭ್ಯರ್ಥಿಗಳು ಗರಿಷ್ಠ 3 ಕಂಪನಿಗಳನ್ನು ಆಯ್ಕೆ ಮಾಡಿ ಸಂದರ್ಶನ ಎದುರಿಸಬಹುದಾಗಿದ್ದು ಆಯ್ಕೆಯಾದ ಯುವಕರಿಗೆ ಉದ್ಯೋಗಾವಕಾಶ ದೊರೆಯಲಿದೆ. ತಿರಸ್ಕೃತಗೊಂಡ ಅಭ್ಯರ್ಥಿಗಳಿಗೆ ಸೂಕ್ತ ಕೌಶಲ್ಯ ಮೈಗೂಡಿಸಿಕೊಳ್ಳಲು ಎಲ್ಲರಿಗೂ ಉದ್ಯೋಗ ಕಾರ್ಯಕ್ರಮದಡಿ ಕೌಶಲ್ಯ ತರಬೇತಿಯನ್ನು ನೀಡಲಾಗುವುದು ಎಂದು ಸಚಿವರು ಹೇಳಿದರು. ಅಂತಾರಾಷ್ಟ್ರೀಯ ವಲಸೆ ಕೇಂದ್ರದಿಂದ ರಾಜ್ಯದ ಕೌಶಲ್ಯಾಭಿವೃದ್ಧಿ ನಿಗಮ ಪರವಾನಗಿ ಪಡೆದಿದ್ದು ಯುವಕರಿಗೆ ದೇಶ ವಿದೇಶಗಳಲ್ಲಿ ಉದ್ಯೋಗಾವಕಾಶ ದೊರೆಯಲು ಅನುಕೂಲವಾಗಿಸಿದೆ ಎಂದು ಅಶ್ವತ್ಥನಾರಾಯಣ ಹೇಳಿದರು. ಬೆಳಗಾವಿ ಲೋಕಸಭಾ ಕ್ಷೇತ್ರ ಎಲ್ಲ ಒಳಗೊಂಡಂತೆ ಈ ಒಂದು ಜಾಬ್ಸ್ ಫಾರ್ ಆಲ್ ಕಾರ್ಯಕ್ರಮವನ್ನು ಉದ್ಯೋಗ ಮೇಳವನ್ನು ಆಯೋಜನೆಯನ್ನು ಮಾಡ್ತಾ ಇದ್ದೀವಿ. ಇಲ್ಲಿ 5600 ಯುವಕರು ಇವತ್ತಿಗಾಗಲೇ ನೋಂದಾಯಿಸ್ಕೊಳ್ಳೋದು ಆನ್ಲೈನ್ ಮೂಲಕ ನೋಂದಾಯಿಸ್ಕೊಳ್ಳೋಂಥದ್ದನ್ನ ಮಾಡಿದ್ದಾರೆ. ಇದು ಭಾಳ ಮುಖ್ಯವಾಗಿ ಪ್ರಮುಖವಾಗಿ ಭಾಳ ಸ್ಪಷ್ಟವಾಗಿ ಇಂಜಿನಿಯರ್ಸ್ ಈ ಒಂದು ಉದ್ಯೋಗ ಮೇಳ ಜಾಬ್ಸ್ ಫಾರ್ ಆಲ್ ಕಾರ್ಯಕ್ರಮವನ್ನು ಇಂಜಿನಿಯರ್ಸ್ ಡಿಪ್ಲೊಮಾ ಹೋಲ್ಡರ್ಸ್ ಐಟಿಐ ಅವರಿಗೆ ಅವರಿಗೋಸ್ಕರ ಮಾಡ್ತಿರೋಂಥ ಒಂದು ಜಾಬ್ಸ್ ಉದ್ಯೋಗ ಮೇಳ. ಇಲ್ಲಿ 57 ಕಂಪ್ನಿಗಳು ಭಾಗವಹಿಸ್ತಿದ್ದಾರೆ. ಫಿಸಿಕಲಿ 61 ಕಂಪ್ನಿಗಳು ಬರ್ತಿದ್ದಾರೆ, ವರ್ಚುವಲಿ 17 ಕಂಪ್ನಿಗಳು ಬರ್ತಿದ್ದಾರೆ. ಒಟ್ಟು 78 ಕಂಪ್ನಿಗಳು ಭಾಗವಹಿಸ್ತಿದ್ದಾವೆ. ಎಲ್ಲವೂ ಪ್ರತಿಷ್ಠಿತವಾದಂಥ ಕಂಪ್ನಿಗಳಾಗಿದ್ದಾವೆ. ಅದರ ಜೊತೆಯಲ್ಲೇ ಇವತ್ತೆಲ್ಲ ಈ ಯುವಕರುಗಳು ಏನು 5600 ಜನ ಏನು ನೋಂದಾಯಿಸ್ಕೊಂಡಿದ್ದಾರೆ, ಈ ನೋಂದಾಯಿಸ್ಕೊಂಡಿರುವಂಥವ್ರಿಗೆ 3 ಕಂಪ್ನಿಗಳನ್ನು ಈಗೇನು 78 ಕಂಪ್ನಿಗಳಲ್ಲಿ 3 ಕಂಪ್ನಿಯನ್ನು ಆಯ್ಕೆಯನ್ನು ಮಾಡ್ಕೊಳ್ಳೋಕ್ಕೆ ಈಗ ಸ್ಪಷ್ಟವಾಗಿ ತಿಳಿಸಿರುವಂಥದ್ದು 3 ಕಂಪ್ನಿಗಳನ್ನು ಈಗಾಗಲೇ ಅವ್ರೇನು ನೋಂದಾಯಿಸ್ಕೊಂಡಿರೋರೆ 3 ಕಂಪ್ನಿಗಳನ್ನು ಆಯ್ಕೆ ಮಾಡ್ಕೊಳ್ಳೋಂಥದ್ದು ಮಾಡಿದ್ದಾರೆ. ಆಯ್ಕೆಯನ್ನು ಮಾಡಿಕೊಂಡು ಆ ಒಂದು 3 ಕಂಪ್ನಿಗಳ ಸಂಬಂಧಪಟ್ಟ ಕಂಪ್ನಿಗಳನ್ನು ಮಾತ್ರ ಅವರು ಸಂಪರ್ಕಕ್ಕೆ ಬರುವಂಥದ್ದಾಗುತ್ತೆ.